ಕೇಳಿಸಿಕೊಂಡೆ ಮಂಗಳ, ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವವನ್ನೆಲ್ಲ. ಹಾ ಮಂಗಳ ದೇವಿಯವರೇ. ಯಾರವರು? ಹಾ ಹೆದರಬೇಡ ಬಾಲೆ, ನಾನು ಕೋಟ್ಯಾಧೀಶ್ವರ MLA ವೀರನಗೌಡ. ಇರ್ಲಿ, ತಾವಿಲ್ಲಿಗೆ ಬಂದ ಕಾರಣ? ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರೋ ಮಂಗಳ. ಆ ನಿಮ್ಮ ಸಂಬಂಧ ಕೇಳೋದಕ್ಕೆ ನನ್ನ ಮನೆಯಲ್ಲಿ ನಮ್ಮ ಯಜಮಾನ್ರಿಲ್ವಲ್ಲ? ಎಲ್ಲ ಹಾಳಾಗೋಗಿದೆ. ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆ ಎಂಬುದನ್ನು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರೋ ಮಂಗಳ. ನೀನು ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರ ವೈಡೂರ್ಯಗಳನ್ನು ನಿರ್ಮಿಸಿ ರತ್ನ ಸಿಂಹಾಸನದಲ್ಲಿ ನಿನ್ನನ್ನು ಕುಳ್ಳಿರಿಸಿ ನಾನು ನಿನ್ನೊಂದಿಗೆ ಲೋಲಾಡುವ ಮಂಗಳ. ಗೌಡ್ರೆ, ನೀವೇ ಹೇಳ್ತಾ ಇದ್ದೀರಾ ನಿಮ್ಮ ತಂಗಿ ನನ್ನ ಮೈದುನನ್ನ ಮಡದಿ ಅಂತ. ಅಂದ ಮೇಲೆ ಈ ಮನೆಗೆ ನಿಮ್ಮ ತಂಗಿ ಸೊಸೆಯಾಗಿ ನನ್ನ ತಂಗಿಯಾಗಿ ಬಂದ್ರೆ ನಾನು ನಿಮಗೆ ಹಿರಿಯ ತಂಗಿ ಅಲ್ವೇನು? ಹಿರಿಯ ತಂಗಿಯ ತಂಗಿ ಎಂಬುವ ಭಾವನೆಯನ್ನೇ ಬದಲಾಯಿಸಿ ನಿನ್ನ ಅಂಗ ಸುಖವನ್ನು ಬಯಸಿದ್ದೇನೆ ನಿನ್ನ ಬರಮಾಡಿಕೊಳ್ಳಲು. ಅದರ ಸೇಡಿಗಾಗಿಯೇ ನಿನ್ನ ಅಂಗ ಸುಖವನ್ನು ಬಯಸಿ ಬರಮಾಡಿಕೊಳ್ಳುತ್ತಿದ್ದೇನೆ ನಿನ್ನನ್ನು. ಸುಮ್ಮನೆ ನಿನ್ನ ಮೈ ನನಗೆ ಒಪ್ಪಿಸಿ ಆನಂದ ಪಡು, ಇಲ್ಲ ಅಂದ್ರೆ ನೋಡಿ ಗೌಡ್ರೆ, ನೀವು ನನ್ನನ್ನು ಬಯಸಿದ್ದು ಪೂರಾ ಶುದ್ಧ ತಪ್ಪು. ನಿಮ್ಮ ತಂಗಿ ಒಬ್ಬಳು ಮದುವೆಯಾಗದ ತರುಣೆ ಹೆಣ್ಣು. ನನ್ನ ಮೈದುನ ಅವಳನ್ನು ಬಯಸಿದ್ದು ಸರಿಯಾಗೇ ಇದೆ. ಆದ್ರೆ ನಾನು ಮದುವೆಯಾದ ಮುತ್ತೈದೆ ಹೆಣ್ಣು. ನನ್ನ ಕೊರಳಿಗೆ ತಾಳಿ ಕಟ್ಟಿದ ಒಬ್ಬ ದೇವ ಪುರುಷ ಗಂಡನಿದ್ದಾನೆ. ನನ್ನನ್ನು ಬಯಸುವುದು ನೀನು ಶುದ್ಧ ತಪ್ಪು. ಮಂಗಳ, ತಪ್ಪು ಒಪ್ಪುಗಳ ನಿದರ್ಶನ ಹೇಳಿ ನನ್ನ ಸುದರ್ಶನಕ್ಕೆ ಅಡ್ಡಿಯಾಗಿ ನೀ ಸಾಯಬೇಡ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ಆನಂದ ಪಡು, ಇಲ್ಲ ಅಂದ್ರೆ ಇಲ್ದಿದ್ರೆ ಏನೋ ಮಾಡ್ತೀಯ? ನಿನ್ನ ರಾಜಕಾರಣ ರಾಜಕೀಯ ಇರೋದು ಜನರ ರಕ್ಷಣೆಗಾಗಿ ಹೊರತು ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ಶಿಕ್ಷೆ ಕೊಡೋದಕ್ಕಲ್ಲ. ಸುಮ್ನೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ಇಲ್ದೆ ಹೋದ್ರೆ ಜಗಜ್ಜೆಟ್ಟಿ ನನ್ನ ಮೈದನ ಬಂದು ನಿನ್ನ ರುಂಡವನ್ನು ತೆಗಿತಾನೆ. ಎಚ್ಚರದಿಂದಿರೋ. ಚೆಂಡು ಅದು ಈ ವೀರಾದಿವೀರ ಚಕ್ರವರ್ತಿ ಚಕ್ರೇಶ್ವರನ ಚೆಂಡು. ಚೆಂಡು ತೆಗೆಯುವ ಚಂಡಿ ಚಾಮುಂಡಿ. ಇವನು ಯಾರು? ಪುಂಡರ ಗಂಡ ನರಕಾಸುರ ಪ್ರಚಂಡ. ಇವನು ಕಣ್ಣಿಟ್ಟರೆ ಕರಿ ತಗೊಳ್ಳದೆ ಬಿಡಲಾರ ಭೂಪತಿ ಗಂಡು ಇವನು. ಮರ್ಯಾದೆಯಿಂದ ನಿನ್ನ ಶೀಲ ನನಗೆ ಒಪ್ಪಿಸಿ ಅಪ್ಪಿಕೊಳ್ಳುವೆಯೋ? ಇಲ್ಲ ನಿನ್ನ ಪ್ರಾಣ ತೆಗೆಯಲ. ಎಲ್ಲೋ ಹುಚ್ಚ, ನಾನು ಪ್ರಾಣ ಕಂಜಿ ನನ್ನ ಶೀಲವನ್ನು ಅರ್ಪಿಸೋದಕ್ಕೆ ನಾನೇನು ಹೇಳಿ ಏನಲ್ಲ. ನೋಡು, ಈ ನನ್ನ ದೇಹ ಇರುವುದು ನನ್ನ ಗಂಡನಿಗೆ ಮಾತ್ರ ಮೀಸಲು. ನಿನ್ನಂತ ತೊಡೆ ಬದಲಾಯಿಸುವ ಬಂಡರಿಗಲ್ಲ ಕಣೋ. ನನಗೆ ಪ್ರಾಣ ಮುಖ್ಯ ಅಲ್ಲ ಕಣೋ. ನನಗೆ ಬೇಕಾಗಿರುವುದು ನನ್ನ ಶೀಲ. ನೀನು ಗಂಡಸೆ ಆಗಿದ್ರೆ ಹಾರಿಸೋ ನನ್ನ ಎದೆಗೆ ಗುಂಡನ್ನು. ಪ್ರಾಣಕ್ಕಿಂತ ನಿನಗೆ ಶೀಲ ಮುಖ್ಯ